मॉर्निंग फ्रेंड्स, वेलकम टू अवर चैनल। फ्रेंड्स, बुधवार बेगे वे आगे ब्लॉग शुरू माता सो क्लीनिंग्स स्नान पूजे केसू कंप्लीट आयतु। हाल कायदिकीन ब्रेक्फास्ट माता ब्रेक्फास्ट इवतु नानु वेजिटेबल पुलाव माता का ने बेगे ने रात्रि नानु मोळके नोड़ी इष्ट मोळके बंदी सो जस्ट सिंपल वगरणे माड्कोळ्ळोण अंत स्वल्प हेल्दी फुड ना तिन्नोण अंत हेळ्बिट्टु जंक फुड एल्ल अवॉइड माडोण हेल्दी फुड तिन्नोण अंत। नानेन जास्ति जंक फुड एनु तिन्नोदिल्ल, अप्रूपक्के तिंतीनि, आदरू एनु माडोक्कागल्ल। ओके, सिंपल आगि नानीग वेजिटेबल पलाव माड्कोता इदीनि। क्यारेट, बीन्स, बटाणि बटाणिनु नेन्ने रात्रि नेनेसिदे सो हाक्बिट्टु स्वल्प क्वांटिटियल्लि पलाव माड्कोता इदीवि। आगे हेसरु कालु, आगे रागी गंजी माड्कोबेकु। ओके, अष्टे इवत्तु ब्रेकफास्ट। रागी गंजी मध्यान मेले अंद्रे ओंद स्वल्प मध्यान मेले कुडिबहुदु, बिसिलु चेन्नागिदे अल्वा, हंगागि रागी गंजी माडि कुडियोण अंत हेळ्बिट्टु प्लानिंग इदे। सद्यक्कीग नानु बेग बेग ब्रेकफास्ट माड्तीनि। रेसिपी नानु अष्टोंदु डीटेल आगि तोर्सक्के होगल्ल, वेजिटेबल पुलाव् एल्लरिगू कूड बरुत्ते। हागागि शुंठि बेळ्ळुळ्ळिन कुट्कोंडु ई रीति पुडि माडि इट्कोंडिदीनि। मिक्सियल रुबी नानता सिंपल बेुले टोमेटो हसर मेणसिकाई कोमरी सोप शुंठि बेुले स्वल्प चके लवंग कड़मे मसाला हाँबिटूत। ओके, सो नान बेग बेग पुलाव मार्तीनि, आमेल सिगण। तनु फोन बेरे हाळागिदे, डिस्प्ले होगिदे, हागागि डिस्प्ले हाक्सोदिक्के कोट्टिदीनि। इदक्के एरडने टाइम डिस्प्ले हाक्स्तारे गल फोन गे कोट्टिदीनि, इन्नु कूड तन्नु कोट्टिल्ल। नानु अदरल्लेने नंदु इन्नोंदु सिंपल लाइफ विलेज कुकिंग चानल कूड माडिदे सो फोन हाळागि आनागे आने आग्ता इल्ल, तन्नु कोड्तारे एष्टोदि तन्नु कोड्तारे अंत नोड्ता इदीनि नानु। इन्नु कूड इन्नु तन्नु कोट्टिल्ल, इवत्तु तन्नु कोड्तीनि अंत हेळि नम्म मने फ्रेंडेने गोत्तिरोरु अवर हत्रने फोन रिपेरिगे कोट्टिदीनि। नोड़े तकनी अंत ना हे तारीख स्कूल शुरुआत अंतर तन इपत् ना आईन क्लास शुरुआत नोड़ हे तारीख अस्टन अर्थ आगता इनू नमें मने सर मन यू सिोड़ नन हस्बैंडी हेल्ता हम नो इन सल आ कड़े अंत नोड़ ओके नानु आमेल निम्म जोते मातादतीनि। फ्रेंड्स नोड़ता इदिरल्ल, जास्ति मसाला इल्दे सिंपल आगि माड्कोळ्ळोंत पलाव् इदु माड्कोंडिदीनि। हागेने हेसरु काळु कूड ओग्रणे माड्कोंडिदीनि, हेसरु काळु आल्रेडि बौलल्लि कूड हाकिट्टिदीनि। हागे रागि अंबलि कूड रेडि आगिदे, अम्लिक स्वल्प ईरुळ्ळि मोसरु एल्ल हाकोंडु कुडिबेकष्टे। ऐन बेकु, ऐन बेकु निनगे, ऐन बेकु मगने, ए पुषि ऐन बेकु, इल्ले फ्रेंड्स ई बेकु प्रेग्नेंट इदे अन्सुत्ते, इदर ओटे तुंबा दप्प इदे सो नानु ओंदु वारदिंद गमनिस्ता इदीनि, डैली नम्म मनेगे बरुत्ते, स्वल्प हालेल्ल हाकिद्रे कुड्कोंडु होगुत्ते। प्रेग्नेंट इदे अंत हेळ्बिट्टु ननगे भय आगुत्ते, जोर जोरागि इली हिडियोकेल्ल ओडाड्ता इरुत्ते। हागागि ओ नम्म मगने, शीता
ಫ್ರೆಂಡ್ಸ್ ಸ್ವಲ್ಪ ಪಲಾವ್ ಹಾಕೊಂಡಿದ್ದೀನಿ ಹಾಗೆ ಸ್ವಲ್ಪ ಹೆಸರು ಕಾಳು ಹಾಗೆ ರಾಗಿ ಗಂಜಿಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಸ್ವಲ್ಪ ಮೊಸರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದೆ ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ತನುಗ ಆಲ್ರೆಡಿ ನಾನು ಹಾಕಿ ಕೊಟ್ಬಿಟ್ಟಿದ್ದೀನಿ ಅವಳು ತಿಂತಾ ಇದ್ದಾಳೆ ಫ್ರೆಂಡ್ಸ್ ಬೆಳಗ್ಗೆನೆ ಎಲ್ಲ ಕೆಲಸಗಳು ಆಗಿತ್ತು ನೆಲ ಒರೆಸೋದು ಪೂಜೆ ಮಾಡೋದು ಎಲ್ಲ ಆಗಿತ್ತು ಹಾಗೇನೆ ಸ್ವಲ್ಪ ಸಾಮಾನುಗಳಿರಲಿಲ್ಲ ಅಂತ ಅಂಗಡಿಗೆ ಹೋಗಿ ನಾನೇ ಸಾಮಾನೆಲ್ಲ ತೊಗೊಂಬಂದಿದ್ದೆ ರವೆ ಉಪ್ಪು ಹಾಗೆ ಗೋಧಿ ಹಿಟ್ಟು ಎಲ್ಲ ಕೂಡ ಖಾಲಿಯಾಗಿತ್ತು ಹಾಗಾಗಿ ಬೆಳಗ್ಗೆನೆ ಹೋಗಿ ಸಾಮಾನೆಲ್ಲ ತೊಗೊಂಬಂದೆ ಇವತ್ತು ತುಂಬ ಏನು ನನಗೆ ಕೆಲಸ ಅಂತೇನು ಜಾಸ್ತಿ ಇರಲಿಲ್ಲ ಬೆಳಗ್ಗೆನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದು ಸಾಂಬಾರು ಒಂದು ಮಾಡ್ಕೋಬೇಕಿತ್ತು ಅಷ್ಟೇ ಸಾಯಂಕಾಲ ಮಾಡೋಣ ಅಂತ ಸುಮ್ಮನಾದೆ ಯಾಕಂದರೆ ಪುಲಾವ್ ಜಾಸ್ತಿ ಮಾಡಿದ್ದೆ ಅಲ್ವಾ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅದನ್ನೇ ತಿನ್ಕೊಳೋದು ಅಂತ ಅಂದ್ಕೊಂಡ್ವಿ ಹಾಗೆಯೇ ನಾನು ಮತ್ತೆ ವಿಡಿಯೋ ಮಧ್ಯಾಹ್ನ ಎಲ್ಲ ಏನೂ ಮಾಡೋಕ್ಕಾಗಲಿಲ್ಲ ಸಂಜೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಬಟ್ಟು ಸಖತ್ತು ಮಳೆ ಅಂತಲೇ ಹೇಳ್ಬೋದು ಈವ್ನಿಂಗು ತುಂಬಾ ಮಳೆ ಬಂತು ನಮ್ಮೂರಲ್ಲಿ ಸೊ ನೋಡಿ 5:36 ಆಗಿದೆ ಈಗ ಟೈಮು 5:36 ಟೈಮಿಗೆ ಯಾವ ರೀತಿ ಕತ್ಲಾಗೋ ಥರ ಇದೆ ನೋಡಿ ಫುಲ್ಲು 6:30 ಏನು ಅಂತ ಅಂದ್ಕೋಬೇಕು ಆ ರೀತಿಯಾಗಿದೆ ತುಂಬ ಮಳೆ ಬಂತು ಫ್ರೆಂಡ್ಸ್ 5:36 ಶುರುವಾಗಿದ್ದ ಮಳೆ ಇಡೀ ರಾತ್ರಿ ಮಳೆ ಬಂತು ಫುಲ್ಲು ರಸ್ತೆ ಫುಲ್ಲು ನೀರು ಚರಂಡಿ ನೀರು ಎಲ್ಲ ಬಂದುಬಿಡ್ತು ಬಾಗಿಲು ತನಕ ಬಂತು ಸದ್ಯ ನನಗೆ ಒಳಗಡೆ ಬಂದಿಲ್ಲ ಬೇರೆಯವ್ರ ಮನೆಗೆಲ್ಲ ಪಾಪ ಒಳಗಡೆ ಎಲ್ಲ ಹೋಗಿ ತುಂಬ ಪ್ರಾಬ್ಲಮ್ ಆಯಿತು ಹಾಗೆಯೇ ನಾನು ಮೊನ್ನೆ ತಾನೇ ತೊಗೊಂಡಿದ್ದಂಥ ಹೊಸ ಸ್ಲಿಪ್ಪರ್ ಏನಿದೆ ಅದು ಅದೆಲ್ಲ ನೀರಲ್ಲಿ ತೇಲ್ಕೊಂಡು ಹೋಗ್ಬಿಟ್ಟಿದೆ ನಾನು ಗಮನಿಸಲಿಲ್ಲ ರಾತ್ರಿ ಆಗಿದ್ದರಿಂದ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಸೊ ಫ್ರೆಂಡ್ಸ್ ಇವತ್ತು ಸೋಮವಾರ ಸಂಜೆ 7 ಗಂಟೆ ಆಗಿದೆ ಈಗ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಏನಪ್ಪ ಬುಧವಾರದ ಬ್ಲಾಗು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ ಸೊ ಈಗ ನಾನು ಮಾಡ್ತಾಯಿದ್ದೀನಿ ಕಾರಣ ಇಷ್ಟೇ ಸೊ ಆ್ಯಸ್ ಯೂಶ್ವಲ್ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಪ್ರಾಬ್ಲಮ್ಸ್ ಏನಿರುತ್ತೆ ಅದೇ ಸೇಮ್ ಪ್ರಾಬ್ಲಮ್ ನನಗಿತ್ತು ಒಂದು 5 ಡೇಸ್ ನಾನು ಎದ್ದೆ ಇಲ್ಲ ಈ ಸಲ ನನಗೆ ಅಷ್ಟು ಪ್ರಾಬ್ಲಮ್ಸ್ ಆಗಿತ್ತು ಟ್ಯಾಬ್ಲೆಟ್ಸ್ ಅದು ಇದು ಎಲ್ಲ ತೊಗೊಂಡಿದ್ರಿಂದ ತುಂಬಾ ಪ್ರಾಬ್ಲಮ್ಸ್ ಆಗಿತ್ತು ನನಗೆ ಹಾಗಾಗಿ ಎದ್ದಿಲ್ಲ ಇವತ್ತು ನಾನು ಎದ್ದು ಸ್ವಲ್ಪ ಅದು ಇದು ಕೆಲಸಗಳನ್ನ ಮಾಡ್ತಾಯಿದ್ದೀನಿ ಈಗಲೂ ಸಾಯಂಕಾಲ ಬೇರೆ ಹೊರಗಡೆ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ ಬಂದುಬಿಟ್ಟು ಈಗ ವಿಡಿಯೋ ಮಾಡ್ತಾಯಿದ್ದೀನಿ ಮತ್ತು ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಇವತ್ತು ಹಾಸ್ಪಿಟಲ್ ಹೋಗೋಣ ಅಂತಲೇ ಅಮ್ಮನೂ ಕೂಡ ಬಂದಿದ್ದಾರೆ ಅಮ್ಮ ಹಾಲಲ್ಲಿ ಕೂತ್ಕೊಂಡಿದ್ದಾರೆ ಸೊ ನಾನು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ತನು ಡ್ರಾಯಿಂಗ್ ಮಾಡ್ಕೊತಾ ಇದ್ದಾಳೆ ಸೊ ಇವತ್ತು ಸಾಯಂಕಾಲ ಈಗ ವಿಡಿಯೋ ಅಪ್ಲೋಡ್ ಮಾಡೋಣ ಒಂದು 8 ಗಂಟೆ ಅಷ್ಟರಲ್ಲಿ ಅಂತೇಳ್ಬಿಟ್ಟು ವ್ಲಾಗ್ನ ಮಾಡ್ತಾಯಿದ್ದೀನಿ ಸೊ ತುಂಬ ದಿನದಿಂದ ನನಗೆ ಒಬ್ಬರು ಸಬ್ಸ್ಕ್ರೈಬರು ಅವರ ಪ್ರಾಬ್ಲಮ್ಸ್ ಹೇಳ್ಕೊಂಡಿದ್ರು ಲಾಸ್ಟ್ ಇಯರೇ ಹೇಳ್ಕೊಂಡಿದ್ರು ಅವರು ಇವಾಗ ಅದನ್ನು ಶೇರ್ ಮಾಡಿ ಅಕ್ಕ ಆ ವಿಷಯನ ಶೇರ್ ಮಾಡಿ ನನಗೆ ಹೆಲ್ಪ್ ಆಗ್ಬೋದು ನನಗೇನಾದ್ರೂ ಸೊಲ್ಯೂಷನ್ ಸಿಗ್ಬೋದು ಅಂತ ಕೇಳಿದರು ಹಾಗಾಗಿ ಇವತ್ತು ನಾನು ಆ ವಿಷಯನ ಶೇರ್ ಮಾಡ್ತಾಯಿದ್ದೀನಿ ಸೊ ಏನಂತ ಹೇಳಿದ್ರೆ ಫ್ರೆಂಡ್ಸ್ ಅವ್ರ ನೇಮ್ ಬೇಡ ನನ್ನ ಸಬ್ಸ್ಕ್ರೈಬರು ವರ್ಷದಿಂದ ನನಗೆ ಕಮೆಂಟ್ಸ್ ಆಗ್ತಾಯಿರ್ತಾರೆ ಪ್ರತಿ ವಿಡಿಯೋಗೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಅವ್ರಿಗೆ ಫಸ್ಟು ಅವರು ನನಗೆ ಲಾಸ್ಟ್ ಇಯರ್ ನನಗೆ ಒಂದು ಮೇಲ್ ಮಾಡಿದರು 1 ವರ್ಷನೇ ಆಯಿತು ಅವರು ಮೇಲ್ ಮಾಡಿ ಅವಾಗ ಹೇಳಿದರು ಅವಾಗ ನನ್ನ ಹತ್ರ ಕೇಳಿದರು ಪ್ರಾಬ್ಲಮ್ ಹೇಳಿದರು ಸೊ ನಾನು ನನಗೆ ತಿಳಿದಂಥ ಒಂದಷ್ಟು ಸೊಲ್ಯೂಷನ್ಗಳನ್ನ ಕೊಟ್ಟಿದ್ದೆ ನನಗೆ ತಿಳಿದಂಥ ವಿಷಯಗಳನ್ನ ಶೇರ್ ಮಾಡಿದ್ದೆ ಬಟ್ ಅದು ಟ್ರೈ ಮಾಡಿದ್ವಿ ಅಕ್ಕ ಅಷ್ಟೊಂದು ಯಾವುದು ವರ್ಕ್ ಆಗ್ತಾ ಇಲ್ಲ ಈ ಥರದ್ದೆಲ್ಲ ಸಾಕಷ್ಟು ಮಾಡಿಬಿಟ್ಟಿದ್ದೀನಿ ಅಂತಲೂ ಕೂಡ ಹೇಳಿದರು ನನಗೆ ಸೊ ಏನಪ್ಪ ಅವ್ರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಸೊ ಹೆಣ್ಮಕ್ಳಿಗೆ ಏನು ಪ್ರತಿ ತಿಂಗಳು ಅಂದರೆ ಹೆಣ್ಮಕ್ಳು ಒಂದು 12 ವರ್ಷ 13 ವರ್ಷ ಆದ ತಕ್ಷಣ ಋತು ಚಕ್ರ ಏನು ಶುರುವಾಗುತ್ತೆ ಅದು ಅವ್ರಿಗಿನ್ನೂ ಶುರುವಾಗಿಲ್ಲ ಅವರಿಗೆ ಈಗ ಏಜ್ ಬಂದು 21 ಅಂತೇನೋ ಹೇಳಿದ ಜ್ಞಾಪಕ ಈಗ 22 ಆಗಿದೆ ಅಂತ ಅಂದ್ಕೊಳ್ತೀನಿ ಸೊ 22 ವಯಸ್ಸಾದ್ರೂ ಕೂಡ ಅವರಿಗೆ ಋತುಚಕ್ರ ಶುರುವಾಗಿಲ್ಲ ಸೊ 22-23 ಈ ಏಜಲ್ಲಿ ಮದುವೆ ಆಗುವಂಥ ಸಂದರ್ಭ ಇನ್ನೇನು ಹೆಣ್ಮಕ್ಳು ಅಂದರೆ ಈ ಏಜಲ್ಲಿ ಮದುವೆ ಆಗಬೇಕು ಸೊ ಎಲ್ಲರೂ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ ಅದು ಕೂಡ ಅವ್ರಿಗೆ ನಡೀಬೇಕಿತ್ತು ಬಟ್ಟು ತುಂಬ ನೊಂದೋಗ್ಬಿಟ್ಟಿದ್ದಾರೆ ಅವರು ಲೈಫಲ್ಲಿ ತುಂಬ ನೊಂದ್ಕೊಂಡು ನನಗೆ ಮೇಲ್ ಮಾಡಿದರು ನಾನು ಅವಾಗ ನಂಗೆ ಸಖತ್ ಬೇಜಾರಾಗಿತ್ತು ಈ ವಿಷಯ ಕೇಳ್ಬಿಟ್ಟು ಬಟ್ ಇನ್ನೂ ಕೂಡ ಅವ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿಲ್ಲ ಮೊನ್ನೆ ನನಗೆ ನನ್ನ ವಿಷಯನ ಶೇರ್ ಮಾಡ್ಯಾಕಂತ ನನಗೆ ಮತ್ತೆ ತಿಳಿಸಿದ್ರು ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ ಸೊ ನನ್ನ ಚಾನಲ್ಲು ಸುಮಾರು ಜನ ನೋಡ್ತಾ ಇರ್ತೀರ ಅದರಲ್ಲಿ ಒಂದಷ್ಟು ಜನ ಡಾಕ್ಟರ್ಸ್ ಅಂತ ಹೇಳಿದ್ದು ನನಗೆ ಜ್ಞಾಪಕ ಇದೆ ಸೊ ಡಾಕ್ಟರ್ಸ್ಗಳು ಯಾರಾದರೂ ಇದ್ರೂ ಕೂಡ ಅವರಿಗೆ ಸೊಲ್ಯೂಷನ್ ಕೊಡ್ಬೋದು ಅವರು ಸಾಕಷ್ಟು ಡಾಕ್ಟರ್ಸ್ಗಳ ಹತ್ರ ತೋರಿಸಿದ್ದಾರೆ ಹರಕೆಗಳನ್ನ ಒತ್ತಿದ್ದಾರೆ ನಾಟಿ ವೈದ್ಯರ ಹತ್ರನೂ ತೋರಿಸಿದ್ದೀವಿ ಅಂತ ಹೇಳಿದ್ರು ಎಲ್ಲ ಥರ ಮಾಡಿದ್ದಾರೆ ಸೊ ನಿಮಗೆ ಏನೇನೆಲ್ಲ ಟಿಪ್ಸ್ಗಳು ಗೊತ್ತಿದೆ ಏನು ಮಾಡಿದ್ರೆ ಇವ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ಬೋದು ಅನ್ನೋದನ್ನು ನೀವು ನನಗೆ ಮರೀದೆ ಕಮೆಂಟ್ಸಲ್ಲಿ ತಿಳಿಸಿ ನಾನು ಅವರಿಗೆ ತಿಳಿಸೋಕ್ಕೆ ಟ್ರೈ ಮಾಡ್ತೀನಿ
ಸೊ ನಾನು ಹೇಳಿದಂಥ ಟಿಪ್ಸು ನೀವು ಹೇಳಿದ್ದನ್ನು ನಾನು ಹೇಳ್ಬೋದಷ್ಟೇ, ನಾನು ಅವರಿಗೆ ಹೀಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವರಿಷ್ಟ, ಅವ್ರಿಗೇನಾದರೂ ಇದು ಓಕೆ ನಾನು ಮಾಡ್ಬೋದು ಅಂತ ಅನ್ಸಿದ್ರೆ ಅವರು ಟ್ರೈ ಮಾಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಅದೇ ಯಾವ ಹೆಣ್ಮಕ್ಳಿಗೂ ಪಾಪ ಈ ಥರದ ಸಮಸ್ಯೆಗಳು ಬರಬಾರ್ದು. ಎಲ್ಲ ಥರ ಆಗ್ಬಿಟ್ಟಿದೆ ಅಕ್ಕ, ಎಲ್ಲ ಡಾಕ್ಟರ್ಸ್ ಹತ್ರ ತೋರಿಸ್ಬಿಟ್ಟಿದ್ದೀನಿ ಹಾಗೆ ಹೇಗೆ ಅಂತೆಲ್ಲ ನನಗೆ ತುಂಬಾ ನೊಂದ್ಕೊಂಡು ಹೇಳಿದ್ರು. ಪ್ಲೀಸ್, ಯಾರಿಗಾದರೂ ಏನಾದರೂ ಟಿಪ್ಸ್ಗಳು ಗೊತ್ತಿದ್ದರೆ, ನಾಟಿ ವೈದ್ಯರ ಬಗ್ಗೆ ಏನಾದರೂ ಗೊತ್ತಿದ್ರೂ ಕೂಡ ತಿಳಿಸ್ಬೋದು. ಹಾಗೆ ಯಾವುದಾದ್ರೂ ದೇವ್ರ ಹತ್ರ ಹೋಗಿ ಈ ಥರದ್ದು ಪ್ರಾಬ್ಲಮ್ಸಿಗೆ ಅಂದರೆ ಕೇಳಿದ್ರೆ ಏನಾದರೂ ಸೊಲ್ಯೂಷನ್ ಸಿಗ್ಬೋದು ಅನ್ನೋದನ್ನು ನೀವು ತಿಳಿಸ್ಬೋದು. ನಿಮ್ಗೆ ಏನು ಗೊತ್ತೋ ಅದನ್ನು ತಿಳಿಸ್ತೀರಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ಅವರಿಗೆ ಒಳ್ಳೆಯದಾದ್ರೆ ಅಷ್ಟೇ ಸಾಕು ನನಗೆ. ಹಾಗೆ ನಾನು ಇದೊಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ, ಫುಲ್ಲು ನಾನು ಡೀಟೇಲಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾರು ಕೂಡ ಬೇಜಾರಾಗಬೇಡಿ, ನನಗೂ ಹೆಲ್ತ್ ಪ್ರಾಬ್ಲಮ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲದೆ ಎಲ್ಲ ಹೇಳ್ಕೊಂಡಿದ್ದೀನಿ. ಈಗಲೂ ಕೂಡ ಏನಾಗಿದೆ ನನಗೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಒನ್ ಆರ್ ಟೂ ಡೇಸಲ್ಲಿ ನಾನು ಸರಿಯಾಗಿ ಬ್ಲಾಗ್ನ ಮಾಡ್ಕೊತಾ ಹೋಗ್ತೀನಿ. ನನಗೆ ಇದುವರೆಗೂ ಯಾವ ರೀತಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಹಾಗೆ ಪಕ್ಕದಲ್ಲಿ ಒಂದು ಗಂಟೆ ಇದೆ ಅದನ್ನು ಕೂಡ ಪ್ರೆಸ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಶ್ವೇತಾ ತಿಮ್ಮಯ್ಯ ಅವರ ಮಗಳು ರಮ್ಯಾ, ಸೊ ಅವ್ರದ್ದು ಮಗಳದ್ದು ಬರ್ಡೇ ಇದೆ ರಮ್ಯಾದು. ಹ್ಯಾಪಿ ಬರ್ಡೇ ರಮ್ಯಾ, ಗಾಡ್ ಬ್ಲೆಸ್ ಯು ಪುಟ್ಟ, ಯಾವಾಗಲೂ ಖುಷಿ ಖುಷಿಯಾಗಿರು. ಸೊ ನಾನು ಮಾರ್ನಿಂಗೆ ವಿಡಿಯೋ ಹಾಕಿದ್ರೆ ಮಾರ್ನಿಂಗೆ ವಿಶ್ ಮಾಡ್ತಾ ಇದ್ದೆ, ಬಟ್ ಕಾರಣಾಂತರದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಒಂದು 4-5 ದಿನ ಇದ್ದೆ, ಎದ್ದಿಲ್ಲ, ಏನೂ ಕೆಲಸ ಮಾಡಿಲ್ಲ, ಆ ಥರ ಪರಿಸ್ಥಿತಿಯಾಗಿತ್ತು ನನಗೆ. ಹಾಗಾಗಿ ಇವತ್ತು ಓಕೆ. ಸೊ ಇವತ್ತು ಆ್ಯಕ್ಚುಲಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಕ್ಕಂತ ಅಮ್ಮ ಕೂಡ ಬಂದಿದ್ದರು, ಬಟ್ ಇವತ್ತು ನಾನು ಹಾಸ್ಪಿಟಲಿಗೆ ಹೋಗಿಲ್ಲ. ಇವತ್ತು ನನಗೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಿದೆ, ಹಾಗಾಗಿ ಇವತ್ತು ಕರೆಕ್ಟ್ ಆಗದೆ ಹೋದರೆ ನಾಳೆ ನಾನು ಹಾಸ್ಪಿಟಲ್ ಹೋಗೋಣ ಅಂತಲೇ ಪ್ಲ್ಯಾನಿಂಗ್ ಇದೆ. ಸೊ ಎಲ್ಲದನ್ನು ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ, ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್, ಹ್ಯಾವ್ ಅ ನೈಸ್ ಡೇ.